ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಸುನಿಲ್, ಬ್ಯಾಂಗ್ಳೂರು ಟೆಕ್ಸ್ಮಾರ್ಟಿಂದ ಮಾತಾಡ್ತಾ ಇರೋದು. ನಾನು ನಿಮಗೆ ಇವತ್ತು ಒಂದು ಹೊಸ ಡಿವೈಸ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಡಿವೈಸ್ ಏನಪ್ಪ ಅಂತ ನೀವು ಸ್ವಲ್ಪ ಯೋಚನೆ ಮಾಡ್ಬೋದು. ಈ ಡಿವೈಸ್ ಏನಂತ ಹೇಳಿದ್ರೆ, ಇದು ನೀವು ಡಿಸ್ಪ್ಲೇ ಕನೆಕ್ಟರ್ ಅಥವಾ ಟಚ್ ಡಿಸ್ಪ್ಲೇ ಮೇಲೆ, ಸ್ಟ್ರಿಪ್ ಮೇಲೆ ಯಾವುದಾದ್ರೂ ಕನೆಕ್ಟರ್ ಇದ್ದರೆ ಆ ಕನೆಕ್ಟರ್ನ ಹೇಗೆ ರಿಮೂವ್ ಮಾಡೋದು ಅಂತೇಳಿ ನಾನು ನಿಮಗೆ ಇದರಲ್ಲಿ ಹೇಳ್ಕೊಡ್ತೀನಿ. ಅದು ಹೇಗೆ ಅಂತೇಳಿ ವರ್ಕ್ ಮಾಡೋದು ಅಂತ ಹೇಳಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ನಿಮ್ಮ ಹತ್ರ ಯಾವುದಾದ್ರೂ ಒಂದು ಸಾಲ್ಡ್ರಿಂಗ್ ಗನ್ ಇರುತ್ತೆ. ಸಾಲ್ಡ್ರಿಂಗ್ ಗನ್ ಸ್ವಲ್ಪ ಹೀಟ್ ಆಗಿರಬೇಕು. ಹೀಟ್ ಮಾಡಿಬಿಡಿ ಸಾಲ್ಡ್ರಿಂಗನ್ನು ಹೀಟ್ ಮಾಡಿ. ಹೀಟಿರೋ ಸಾಲ್ಡ್ರಿಂಗನ್ನು ತೊಗೊಂಡು ಜಸ್ಟ್ ನೋಡಿ, ಇವಾಗ ಹೀಟ್ ಇದೆ ನನ್ನ ಹತ್ರ ಇರೋ ಸಾಲ್ಡ್ರಿಂಗನ್ನು. ಇಲ್ಲಿ ಹೋಲ್ ಇದೆ, ಆ ಹೋಲಿಗೆ ನೋಡಿ ನೀವು ಜಸ್ಟ್ ಈ ಸಾಲ್ಡ್ರಿಂಗನ್ನು ಇನ್ಸರ್ಟ್ ಮಾಡಿ ಟೈಟ್ ಮಾಡಿ. ಅದನ್ನು ನೋಡಿ ಹೀಗೆ ಟೈಟ್ ಮಾಡ್ಕೊಳ್ಬೇಕು. ಟೈಟ್ ಮಾಡಿ ಅದನ್ನು ಜಸ್ಟ್ ರೊಟೇಟ್ ಮಾಡಿ ಇಟ್ಕೊಳ್ಳಿ. ಈ ಥರ ಫ್ಲ್ಯಾಟ್ ಸರ್ಫೇಸ್ ಇರೋ ಕಡೆ ಇಟ್ಕೊಳ್ಳಿ. ಅದನ್ನು ಫ್ಲ್ಯಾಟ್ ಸರ್ಫೇಸ್ ಕಡೆ ಇಟ್ಕೊಂಡು ಸ್ವಲ್ಪ ವೆಯ್ಟ್ ಮಾಡಿ. ಅದು ಸ್ವಲ್ಪ ಹೀಟ್ ಆಗಬೇಕು. ಅದು ಇದರಿಂದ ಹೀಟ್ ಆಗ್ತಿದ್ದಂಗೆ ಸ್ವಲ್ಪ ಅದು ಹೀಟ್ ಆಗಬೇಕು. ವೆಯ್ಟ್ ಮಾಡಿ. ಅದು ಇವಾಗ ಹೀಟ್ ಆಗ್ತಾಯಿದೆ. ಜಸ್ಟ್ ಇವಾಗ ಇನ್ಸರ್ಟ್ ಮಾಡಿದ್ದೀವಿ, ಹೀಟ್ ಆಗ್ತಾಯಿದೆ. ಹೀಟ್ ಆದ ತಕ್ಷಣ ನೋಡಿ, ನೀವು ಡಿಸ್ಪ್ಲೇ ಮೇಲಿರೋ ಕನೆಕ್ಟರ್ನ ಆ ಸ್ಟ್ರಿಪ್ಪನ್ನ ಅದ್ರ ಮೇಲೆ ಪ್ಲೇಸ್ ಮಾಡಿ. ಆ ಹೀಟಿಗೆ ಅದೇನಾಗುತ್ತೆ, ನಿಮ್ಮದು ಸ್ಟ್ರಿಪ್ಪು ಕೂಡ ಡ್ಯಾಮೇಜ್ ಆಗೋದಿಲ್ಲ, ಏನಿಲ್ಲ, ನೀಟಾಗಿ ಬಂದುಬಿಡುತ್ತೆ ನಿಮಗೆ. ಅದು ನೋಡಿ ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಅದು ಹೀಟ್ ಆಗಬೇಕದು. ಹೀಟ್ ಆದಮೇಲೆ ಸ್ವಲ್ಪ ಇಟ್ಟು ಜಸ್ಟ್ ಹಿಂಗೆ ರಿಮೂವ್ ಮಾಡಿದ್ರೆ ಸಾಕು, ಅದು ಕನೆಕ್ಟರ್ ಬಂದುಬಿಡುತ್ತೆ. ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಇವಾಗ ಹೀಟ್ ಆಗ್ತಾಯಿದೆ. ಹೀಟ್ ಆಗಿದೆ. ಅದು ಸ್ವಲ್ಪ ಅದ್ರ ಮೇಲಿಟ್ಟು ಎಷ್ಟು ನೋಡಿ, ಜಸ್ಟ್ ವಿತಿನ್ ಅ ಫ್ರಾಕ್ಷನ್ ಆಫ್ ಸೆಕೆಂಡ್ ಹೀಟ್ ಆದ ತಕ್ಷಣ ತೆಗೆದುಬಿಡ್ಬೋದು. ನಿಮಗೆ ಸ್ಟ್ರಿಪ್ಪು ಕೂಡ ಡ್ಯಾಮೇಜ್ ಆಗೋದಿಲ್ಲ ಅಥವಾ ಕನೆಕ್ಟರ್ ಕೂಡ ಡ್ಯಾಮೇಜ್ ಆಗೋಲ್ಲ. ಎಲ್ಲ ನಿಮಗೆ ಸೇಫ್ ಇದರಲ್ಲೇ ಆಗಿಬಿಡುತ್ತೆ. ಏನು ರಿಸ್ಕ್ ಇಲ್ಲ. ಇವಾಗ ಬ್ಲೋವರ್ ಯೂಸ್ ಮಾಡಬೇಕು, ಸ್ಟ್ರಿಪ್ಪು ಬರ್ನ್ ಆಗೋ ಚಾನ್ಸಸ್ ಇರುತ್ತೆ. ಆ ಥರ ಎಲ್ಲ ಏನು ಪ್ರಾಬ್ಲಮ್ ಆಗೋದಿಲ್ಲ ಇದರಲ್ಲಿ. ಸೊ ಇದರಲ್ಲಿ ಇನ್ನೊಂದು ಏನಪ್ಪ ಫೀಚರ್ ಅಂತಂದರೆ, ನೀವು ಯಾವುದು ಸಾಲ್ಡ್ರಿಂಗ್ ಗನ್ ಬೇಕಾದರೂ ಯೂಸ್ ಮಾಡೋದು. ನೋಡಿ, ಇಲ್ಲಿ ಬೇಕಾದರೂ ಹಾಕ್ಬೋದು. ನಾರ್ಮಲ್ ಬಿಟ್ ಇರುತ್ತಲ್ಲ, ಆ ಬಿಟ್ಟ ಇಲ್ಲಿ ಹಾಕ್ಬೋದು. ಅಥವಾ ಸ್ಮಾಲ್ ಬಿಟ್ ಇದ್ದರೆ ಆ ಸ್ಮಾಲ್ ಹೋಲ್ ಇರುತ್ತೆ, ಇನ್ನೊಂದು ದೊಡ್ಡ ಹೋಲ್ ಇದೆ. ನಾನು ಇವಾಗ ಈ ದೊಡ್ಡ ಹೋಲಲ್ಲಿದೆ. ನಿಮಗೆ ಯಾವುದು ಕನ್ವೀನಿಯೆಂಟ್ ಇದೆ, ನಿಮ್ಮ ಸಾಲ್ಡ್ರಿಂಗ್ ಗನ್ ಯಾವುದಿದೆ, ಇದನ್ನು ಯೂಸ್ ಮಾಡಿಕೊಂಡು ನೀವು ಮಾಡ್ಬೋದು ಫ್ರೆಂಡ್ಸ್. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಏನಾದರೂ ಮಾಹಿತಿ ಬೇಕು ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿದೆ ಡೀಟೇಲ್ಸು. ಸೊ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್ ವೆರಿ ಮಚ್.